ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೂಪರ್ ಸಿಂಪಲ್ ರೆಸಿಪೀಸ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶೋಭಾ. ಫ್ರೆಂಡ್ಸ್, ಇದೇ ಮೊದಲನೇ ಬಾರಿಗೆ 10 ವರ್ಷ ಆದ್ಮೇಲೆ ನನಗೆ ಅಮೆರಿಕದಲ್ಲಿ ನಾಟಿ ಕೋಳಿ ಮಾಂಸ ಸಿಕ್ಕಿದೆ. ನಾನಿವತ್ತು ನಮ್ಮೂರಲ್ಲಿ ಅಂತ ಅಂದ್ರೆ ನಮ್ಮ ಮಂಡ್ಯ ಕಡೆ ಯಾವ ರೀತಿ ನಾಟಿ ಕೋಳಿ ಸಾಂಬಾರ್ನ ಮಾಡ್ತಾರೆ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಿದ್ದೀನಿ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಈ ನಾಟಿ ಕೋಳಿ ಸಾಂಬಾರ್ನ ಹಾಕೊಂಡು ತಿಂತಿದ್ರೆ ವಾವ್, ಸಖತ್ತಾಗಿರುತ್ತೆ. ಬನ್ನಿ, ಆಗಿದ್ರೆ ಈ ನಾಟಿ ಕೋಳಿ ಸಾಂಬಾರನ್ನ ಹೇಗ್ ಮಾಡೋದು ಮತ್ತೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಮೊದಲನೇದಾಗಿ 1/4 kg ನಾಟಿ ಕೋಳಿ ಮಾಂಸನ ತಗೊಂಡ್ಬಿಟ್ಟು ಒಂದು ಮೀಡಿಯಂ ಸೈಜ್ ನಲ್ಲಿ ಕಟ್ ಮಾಡ್ಕೊಂಡು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದೀನಿ. ನೀವೇನಾದ್ರೂ ಮಾಂಸನ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಸಾಮಾನುಗಳನ್ನ ಅಂದ್ರೆ ಇಂಗ್ರೀಡಿಯೆಂಟ್ಸ್ಗಳನ್ನ ಸ್ವಲ್ಪ ಜಾಸ್ತಿ ಹಾಕೊಂಡು ಮಾಡ್ಕೊಬೇಕು. ಒಂದು ದಪ್ಪು ಈರುಳ್ಳಿ ಗೆಡ್ಡೆನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ತಗೊಂಡಿದೀನಿ. ಅದ್ರ ಜೊತೆಗೆ ಒಂದು ದಪ್ಪು ಟೊಮೆಟೊ ಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ತಗೊಂಡಿದೀನಿ. ಇಲ್ಲಿ ನಾನು ಮಸಾಲಾಗಳನ್ನ ಏನು ಜಾಸ್ತಿ ಯೂಸ್ ಮಾಡ್ತಿಲ್ಲ ಇವತ್ತು. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ ಅಂದ್ರೆ ಕೊತ್ತಂಬರಿ ಪುಡಿ, ಮತ್ತೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿ, ಮತ್ತೆ 1 ಟೀ ಸ್ಪೂನ್ ಖಾರದ ಪುಡಿನ ತಗೊಂಡಿದೀನಿ. ಅದ್ರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಒಂದು 8ರಿಂದ 10 ಬೆಳ್ಳುಳ್ಳಿ ಎಸಳು, ಒಂದು 2 ಇಂಚಷ್ಟು ಶುಂಠಿ, ಮತ್ತೆ 1 ಹಸಿರು ಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕೊಂಡ್ಬಿಟ್ಟು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದೀನಿ. ನೀವು ಇದನ್ನ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ತಗೊಂಡು ಮಾಡ್ಕೊಬೇಕು. ಮಸಾಲೆಗೆ ಅಂತ ಅಂದ್ಬಿಟ್ಟು 1 ಟೇಬಲ್ ಸ್ಪೂನ್ ಕಾಯಿ, ನಿಮ್ಮ ಹತ್ರ ಏನಾದ್ರೂ ಫ್ರೆಶ್ ಕಾಯಿ ಸಿಕ್ಕಿದ್ರೆ ಹಾಕೊಳ್ಳಿ, ನಾನಿಲ್ಲಿ ಫ್ರೋಸನ್ ಯೂಸ್ ಮಾಡ್ತಿದ್ದೀನಿ. ಮತ್ತೆ ಒಂದು 6ರಿಂದ 8 ಗೋಡಂಬಿ, ಒಂದು 6ರಿಂದ 8 ಲವಂಗ, 1 ಟೀ ಸ್ಪೂನ್ ಅಷ್ಟು ಗಸಗಸೆ, ಮತ್ತೆ ಒಂದು 2 ಇಂಚಷ್ಟು ಚಕ್ಕೆನ ತಗೊಂಡಿದ್ದೀನಿ. ನೋಡಿ, ಇದೆಲ್ಲಾನು ತಗೊಂಡ್ಬಿಟ್ಟು ನೀವು ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಬೇಕು. ಮತ್ತೆ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ಮತ್ತೆ ಸಾಂಬಾರ್ಗೆ ನೋಡ್ಕೊಂಡು ನೀರ್ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳೋದಕ್ಕೆ ನೀರು. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಕುಕ್ಕರ್ಗೆ ಎಣ್ಣೆನ ಹಾಕೊಂತಿದ್ದೀನಿ. ಎಣ್ಣೆ ಹಾಕೊಂಡ್ಬಿಟ್ಟು ನೀವು ಸ್ಟವ್ನ ಆನ್ ಮಾಡಿ ಮೀಡಿಯಂ ಹೀಟ್ ಅಲ್ಲಿ ಇಟ್ಕೊಂಡ್ಬಿಟ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕೊಂತಿದ್ದೀನಿ. ಹಾಕೊಂಡು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ಇವತ್ತು ನಾನಿಲ್ಲಿ ಮಾಡ್ತಿರುವಂತ ಕ್ವಾಂಟಿಟಿಗೆ ಒಂದು 4ರಿಂದ 5 ಜನ ಆರಾಮಾಗಿ ಊಟ ಮಾಡ್ಬೋದು, ಅಷ್ಟನ್ನ ಮಾಡ್ಕೊಂತಿದ್ದೀನಿ. ಇಲ್ಲಿ ನೀವು ಈರುಳ್ಳಿ ಫುಲ್ ಬ್ರೌನ್ ಕಲರ್ ಬರೋ ತನಕ ಏನು ಹುರ್ಕೊಳ್ಳೋದೇನು ಬೇಕಾಗಲ್ಲ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬಂದ್ರೆ ಸಾಕು. ಒಂದ್ 2 ನಿಮಿಷ ಚೆನ್ನಾಗೆಲ್ಲ ಹುರ್ಕೊಂಡಾದ್ಮೇಲೆ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಹಾಕೊಂತಿದ್ದೀನಿ. ಹಾಕೊಂಡು 1 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಇಲ್ಲಿ ನೀವು ಆದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಇದೇ ತರ ಮಾಡ್ಕೊಳ್ಳಿ. ಈ ತರ ಮಾಡ್ಕೊಳ್ಳೋದ್ರಿಂದ ಸಾಂಬಾರ್ಗೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸಪ್ರೇಟ್ ಆಗಿ ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಸೊಪ್ಪು ಹಾಕೊಂಡು ಮಾಡ್ಕೊಬಹುದು, ಆದ್ರೆ ಈ ತರ ಮಾಡ್ಕೊಂಡ್ರಂತೂ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಆದ್ರಿಂದ ಇದೇ ತರ ಮಾಡ್ಕೊಳ್ಳೋದಿಕ್ಕೆ ಟ್ರೈ ಮಾಡಿ. ನೋಡಿ, ಹುರ್ಕೊಂಡಾದ್ಮೇಲೆ ಇದಕ್ಕೆ ನಾನು ಚಿಕನ್ ಅನ್ನ ಸೇರ್ಸ್ಕೊಂತಿದ್ದೀನಿ. ಚಿಕನ್ ಅನ್ನ ಸೇರ್ಸ್ಕೊಂಡ್ಬಿಟ್ಟು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅಂದ್ರೆ ತಿರ್ಗಿಸ್ಕೊಳ್ಳಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚಿಕನ್ಗೆ ಅಂಟ್ಕೊಳ್ಳೋ ಹಂಗೆ ಉರಿನ ಮೀಡಿಯಂ ಹೀಟ್ ಅಲ್ಲಿ ಇಟ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂತ ಬನ್ನಿ. ಇವಾಗ ಇದಕ್ಕೆ ನಾನು ಒಂದ್ ಸ್ವಲ್ಪ ಉಪ್ಪನ್ನ ಸೇರ್ಸ್ಕೊಂತಿದ್ದೀನಿ, ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡ್ಬಿಟ್ಟು ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ತರ ಫಸ್ಟ್ ಉಪ್ಪನ್ನ ಹಾಕೊಂಡು ಮಾಡ್ಕೊಳ್ಳೋದ್ರಿಂದ ಚಿಕನ್ ಎಲ್ಲ ಚೆನ್ನಾಗಿ ನೀರ್ ಬಿಟ್ಕೊಂಡು ಬೇಯುತ್ತೆ. ಸೊ ಅಲ್ಲಿ ತನಕ ನೀವು ಈ ಚಿಕನ್ ನೀರ್ ಬಿಟ್ಕೊಳ್ಳೋ ತನಕ ಮಧ್ಯ ಮಧ್ಯ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದ್ 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಒಂದ್ 2ರಿಂದ 3 ನಿಮಿಷ ಆದ್ಮೇಲೆ ನಾನು ಚಿಕನ್ ಎಲ್ಲ ನೀರ್ ಬಿಟ್ಕೊಳ್ಳುತ್ತೆ ಅಂತ ಹೇಳಿದ್ನಲ್ಲ, ಇಲ್ಲಿ ನೋಡಿ ನಿಮ್ಗೆ ಇವಾಗ ನಾನು ತೋರಿಸ್ತೀನಲ್ಲ ಎಷ್ಟೊಂದು ನೀರ್ ಬಿಟ್ಕೊಂಡಿದೆ. ಸೊ ಈ ನೀರೆಲ್ಲ ಫುಲ್ ಸುಂಡ್ಬೇಕು. ಅಲ್ಲಿ ತನಕ ಉರಿನ ಮೀಡಿಯಂ ಹೀಟ್ ಅಲ್ಲೇ ಇಟ್ಕೊಂಡ್ಬಿಟ್ಟು ಮಧ್ಯ ಮಧ್ಯ ಮಿಕ್ಸ್ ಮಾಡ್ಕೊಂತ, ಅಂದ್ರೆ ತಳ ಹಿಡಿದೇ ಇರೋ ತರ ನೋಡ್ಕೊಂಡ್ಬಿಟ್ಟು ಫುಲ್ ಈ ನೀರೆಲ್ಲ ಸುಂಡೋ ತನಕ ಚೆನ್ನಾಗಿ ಬೇಯಿಸ್ಕೊಬೇಕು. ಇದು ನಿಮ್ಗೆ ಒಂದು 5ರಿಂದ 6 ನಿಮಿಷ ಟೈಮ್ ತಗೊಳುತ್ತೆ ಫುಲ್ ಈ ನೀರೆಲ್ಲ ಸುಂಡೋ ಅಷ್ಟರಲ್ಲಿ. ನೋಡಿ, ಒಂದು 5-6 ನಿಮಿಷ ಆದ್ಮೇಲೆ ಈ ನೀರೆಲ್ಲ ಸ್ವಲ್ಪ ಸುಂಟ್ಕೊಂಡಿದೆ, ಇವಾಗ ನೀವು ನೋಡ್ತಿದ್ದೀರಲ್ವಾ. ಸೊ ಇವಾಗ ಇದಕ್ಕೆ ನಾನು ಟೊಮೆಟೊ ಹಣ್ಣು ಮತ್ತೆ ಮಸಾಲೆಗಳನ್ನ ಸೇರ್ಸ್ಕೊಂತಿದ್ದೀನಿ. ಧನಿಯಾ ಪುಡಿ, ಅರಿಶಿನ ಪುಡಿ ಮತ್ತೆ ಖಾರದ ಪುಡಿನ ಹಾಕೊಂಡ್ಬಿಟ್ಟು ಈ ಮಸಾಲೆ ಎಲ್ಲ ಸ್ವಲ್ಪ ಚಿಕನ್ಗೆ ಅಂಟ್ಕೊಳ್ಳೋವರೆಗೂ ಒಂದು 2 ನಿಮಿಷ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೀವು
ಈ ನಾಟಿ ಕೋಳಿ ಸಾಂಬಾರ್ಗೆ ಬೇರೆ ಯಾವುದೇ ಮಸಾಲ ಪೌಡರ್ಗಳನ್ನ ಹಾಕೊಂಡು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವೇನಾದ್ರೂ ಖಾರ ಏನಾದ್ರೂ ಸ್ವಲ್ಪ ಜಾಸ್ತಿ ಇಷ್ಟಪಡ್ತೀವಿ ಅನ್ನೋದಾದ್ರೆ ಮಾತ್ರ ಸ್ವಲ್ಪ ಖಾರದ ಪುಡಿನ ಜಾಸ್ತಿ ಹಾಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ನೀವು ಈ ಮೆಣಸು, ಜೀರಿಗೆ ಮತ್ತೆ ಸೋಂಪು ಕಾಳು ಅಂತ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಪೌಡರ್ ಮಾಡಿ ಹಾಕೊಂತಾರೆ. ಆ ತರ ಹಾಕೊಳ್ಳೋದ್ರಿಂದ ಈ ನಾಟಿ ಕೋಳಿ ಸಾಂಬಾರ್ದು ಟೇಸ್ಟ್ ಫುಲ್ ಚೇಂಜ್ ಆಗ್ಬಿಡುತ್ತೆ. ಆದ್ರಿಂದ ನಿಮ್ಗೆ ಒರಿಜಿನಲ್ ಆಗಿ ನಾಟಿ ಕೋಳಿ ಸಾಂಬಾರ್ ಟೇಸ್ಟ್ ಯಾವ ತರ ಬೇಕು ಅಂತ ಅಂದ್ರೆ ನೀವು ಹಿಂಗೇನೆ ಮಾಡ್ಕೊಬೇಕು. ಬೇರೆ ಮಸಾಲ ಪದಾರ್ಥಗಳನ್ನ ಹಾಕೊಂಡ್ಬಿಟ್ಟು ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ಮುಂದೆ ಮಾಡುವಂತ ವಿಡಿಯೋಗಳಲ್ಲಿ ತೋರಿಸ್ತೀನಿ ನೋಡಿ. ಈ ತರ ಒಂದ್ 2 ರಿಂದ 3 ನಿಮಿಷ ಚೆನ್ನಾಗಿ ಎಲ್ಲ ತಿರ್ಗಿಸ್ಕೊಂಡ್ಮೇಲೆ ಈ ಮಾಂಸದಿಂದ ಎಣ್ಣೆ ಫುಲ್ ಸಪ್ರೇಟ್ ಆಗಿದೆ. ಇವಾಗ ನಾವು ಇದಕ್ಕೆ ನೀರನ್ನ ಸೇರಿಸ್ಕೊಬೇಕು. ನಾನಿಲ್ಲಿ 3 ಕಪ್ ಅಷ್ಟು ನೀರನ್ನ ಹಾಕೊಂತಿದೀನಿ. ನೀವೇನಾದ್ರೂ ಸ್ವಲ್ಪ ಸೂಪ್ ಏನಾದ್ರೂ ಕುಡಿತೀವಿ ಅಂತ ಅಂದ್ರೆ 1 ಕಪ್ ಅಷ್ಟು ಎಕ್ಸ್ಟ್ರಾ ನೀರನ್ನ ಹಾಕೊಂಡ್ಬಿಟ್ಟು ಮಾಡ್ಕೊಬೇಕು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಬೇಕಾದ್ರೆ ಅದ್ರದ್ದು ನೀರ್ ಸ್ವಲ್ಪ ಇಟ್ಕೊಂಡಿದೆ, ಅದನ್ನು ಸೇರ್ಸ್ಕೊಂತಿದೀನಿ. ಸೇರ್ಸ್ಕೊಂಡ್ಬಿಟ್ಟು ಒಂದ್ಸರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಎಲ್ಲ ಒಂದ್ಸರಿ ಚೆನ್ನಾಗಿ ತಿರ್ಗಿಸ್ಕೊಂಡಾದ್ಮೇಲೆ ಕುಕ್ಕರ್ ಲಿಡ್ ನ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಒಂದು 4 ರಿಂದ 5 ವಿಜಲ್ ಕೂಗಿಸ್ಕೊಬೇಕು. ಮಾಂಸ ಏನಾದ್ರೂ ಸ್ವಲ್ಪ ಜಾಸ್ತಿ ಬಲ್ತ್ಕೊಂಡಿತ್ತು ಅಂತ ಅಂದ್ರೆ ನೀವು ಒಂದು 6 ರಿಂದ 7 ವಿಜಲ್ ಕೂಗಿಸ್ಕೊಬೇಕಾಗುತ್ತೆ ನೋಡಿ. ಇಲ್ಲಿ ನೀವು ಕುಕ್ಕರ್ ಯೂಸ್ ಮಾಡಲ್ಲ, ಹೊರಗಡೆ ಪಾತ್ರೆಯಲ್ಲೇ ಮಾಡ್ಕೊಂತೀವಿ ಅನ್ನೋದಾದ್ರೆ ಈ ಚಿಕನ್ ಎಲ್ಲ ಬೇಯೋ ಅಷ್ಟರಲ್ಲಿ ನಿಮ್ಗೆ ಒಂದು 45 ನಿಮಿಷದಿಂದ 1 ಗಂಟೆ ಟೈಮ್ ಬೇಕಾಗುತ್ತೆ ನೋಡಿ. ಇವಾಗ ಕುಕ್ಕರ್ ಲಿಡ್ ನ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಉರಿನ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ನಾನು ಒಂದು 4 ವಿಜಲ್ ಕೂಗಿಸ್ಕೊಂತಿದೀನಿ ನೋಡಿ. 4 ವಿಜಲ್ ಕೂಗಿದ್ಮೇಲೆ ಸ್ಟವ್ ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಬಿಟ್ಟು ಇದು ಫುಲ್ ಕಂಪ್ಲೀಟ್ ಆಗಿ ಪ್ರೆಷರ್ ಹೋಗ್ಲಿ, ಅಷ್ಟರಲ್ಲಿ ನಾವು ಮಸಾಲಾನ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ಗೆ ಕಾಯಿ, ಗೋಡಂಬಿ, ಚಕ್ಕೆ, ಲವಂಗ ಮತ್ತೆ ಗಸಗಸನ ಹಾಕೊಂಡ್ಬಿಟ್ಟು ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಫುಲ್ ನೈಸ್ ಆಗಿ ಪೇಸ್ಟ್ ನ ಮಾಡ್ಕೊಂತಿದೀನಿ. ನೀವೇನಾದ್ರೂ ಗೋಡಂಬಿ ಇಲ್ಲ ಅಂತ ಅಂದ್ರೆ ನೀವು ಉರ್ಗಡ್ಲೆನ ಹಾಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ನನ್ನ ಹತ್ರ ಉರ್ಗಡ್ಲೆ ಖಾಲಿ ಆಗಿತ್ತು, ಅದರಿಂದ ನಾನು ಇವತ್ತು ಗೋಡಂಬಿನ ಯೂಸ್ ಮಾಡ್ಕೊಂಡು ಮಾಡ್ತಿದ್ದೀನಿ. ನಮ್ಮ ಅಜ್ಜಿ, ನಮ್ಮಮ್ಮ ಎಲ್ಲಾರು ಫುಲ್ ಒಳ್ಕಲ್ಲಲ್ಲಿ ರುಬ್ಕೊಂಡು ಈ ಮಸಾಲ ಮಾಡ್ಬಿಟ್ಟು ಮಾಡ್ತಿದ್ರು ಸಾಂಬಾರು. ಆತರ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಇಂದ ತುಂಬಾ ಚೆನ್ನಾಗಿ ಬರ್ತಿತ್ತು. ಇವಾಗ ನಮ್ಗೆಲ್ಲ ಆತರ ಟೈಮ್ ಇಲ್ದೇ ಇರೋದ್ರಿಂದ ಮಿಕ್ಸಿಯಲ್ಲೇ ಮಾಡ್ಕೊಂಡ್ಬಿಟ್ಟು ಮಾಡ್ಕೊಳ್ಳೋಣ ನೋಡಿ. ಕುಕ್ಕರ್ದು ಪ್ರೆಷರ್ ಎಲ್ಲ ಫುಲ್ ಕಂಪ್ಲೀಟ್ ಆಗಿ ಹೋದ್ಮೇಲೆ ಓಪನ್ ಮಾಡಿ ನೋಡ್ಕೊಳ್ಳೋಣ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದ್ಯಾ ಅಂತ ನೋಡಿ. ಚಿಕನ್ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ನೀವೇನಾದ್ರೂ ನಿಮ್ಗೆ ಸ್ವಲ್ಪ ಏನಾದ್ರೂ ಚಿಕನ್ ಬೆಂದಿಲ್ಲ, ಗಟ್ಟಿನೇ ಇದೆ ಅಂತ ಅನ್ಸಿದ್ರೆ ಒಲೆ ಮೇಲೆನೆ ಒಂದು 3 ರಿಂದ 4 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಸೊ ಅದರಿಂದ ನಿಮ್ಗೆ ಚಿಕನ್ ಚೆನ್ನಾಗಿ ಬೆಂದ್ಕೊಳುತ್ತೆ ನೋಡಿ. ಇವಾಗ ಸಾಂಬಾರೆಲ್ಲ ಚೆನ್ನಾಗಿ ಬೆಂದ್ಕೊಂಡ್ಬಿಟ್ಟು ಕುದಿತಾ ಇದೆ. ಇವಾಗ ನೀವೇನಾದ್ರೂ ಸೂಪನ್ನ ಕುಡಿಯೋರಾದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ತಗೊಂಡ್ಬಿಟ್ಟು ಇಟ್ಕೊಳ್ಳಿ ನೋಡಿ. ಈ ತರ ಸೂಪನ್ನ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ ಅಂತಾರೆ. ನಮ್ ಕಡೆ ಚಿಕ್ಕ ಮಕ್ಳಿಗೆಲ್ಲ ಕುಡಿಸ್ತಾರೆ ನಾಟಿ ಕೋಳಿ ಸೂಪ್ ಅಂತ ಅನ್ಬಿಟ್ಟು. ಈ ಸೂಪ್ ಟೇಸ್ಟ್ ಅಂತೂ ತುಂಬಾ ಸಖತ್ತಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಇದಕ್ಕೆ ನಾವು ಮಸಾಲಾನ ಸೇರಿಸ್ಕೊಳ್ಳೋಣ. ಅವಾಗ್ಲೇ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲಾನ ಸೇರಿಸ್ಕೊಳ್ಳೋಣ. ಇಲ್ಲಿ ನೀವು ಮಸಾಲಾನು ಅಷ್ಟೇ ತುಂಬಾ ಜಾಸ್ತಿ ಎಲ್ಲ ಹಾಕೊಂಡು ಮಾಡ್ಕೊಂಡು ಗಟ್ಟಿಯಾಗಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆದಷ್ಟು ಈ ನಾಟಿ ಕೋಳಿ ಸಾಂಬಾರು ಫುಲ್ ತೆಳುಗಿದ್ರೇನೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರೋದು ನೋಡಿ. ಮಸಾಲ ಹಾಕೊಂಡ್ಬಿಟ್ಟು ಅದೇ ಜಾರ್ಗೆನೆ ನಾನು ಸ್ವಲ್ಪ ನೀರನ್ನ ಹಾಕೊಂತಿದ್ದೀನಿ. ಇವಾಗ ನೀವು ಸಾಂಬಾರ್ದು ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು ನೀರೇನಾದ್ರೂ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಹಾಕೊಂಡು ಉಪ್ಪನ್ನ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ್ಬಿಟ್ಟು ಇದು ಒಂದೇ ಒಂದು ಕುದಿ ಬರ್ಬೇಕು ಅಷ್ಟೇ. ಇದು ಮಸಾಲೆ ಎಲ್ಲ ತುಂಬಾ ಜಾಸ್ತಿ ಬೇಯಿಸ್ಕೊಳೋದಕ್ಕೆ ಹೋಗ್ಬೇಡಿ, ಜಸ್ಟ್ ಒಂದು ಕುದಿ ಬರ್ಸ್ಕೊಂಡ್ರೆ ಸಾಕು ನೋಡಿ. ಇವಾಗೆಲ್ಲ ಚೆನ್ನಾಗಿ ಕುದಿತಾ ಇದೆ. ನಾಟಿ ಕೋಳಿ ಸಾಂಬಾರು ಫುಲ್ ಸರ್ವ್ ಮಾಡೋದಕ್ಕೆ ರೆಡಿ ಆಗಿದೆ. ಫುಲ್ ಘಮ ಘಮ ಅಂತಿದೆ. ಈ ನಾಟಿ ಕೋಳಿ ಸಾಂಬಾರನ್ನ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಹಾಕೊಂಡು ಊಟ ಮಾಡ್ತಿದ್ರೆ ವಾವ್ ಸಖತ್ತಾಗಿರುತ್ತೆ. ನಾನಿವತ್ತು ರಾಗಿ ಮುದ್ದೆ ಜೊತೆನೆ ಬಡ್ಸ್ಕೊಂತಿದ್ದೀನಿ. ನೀವು ಈ ಚಿಕನ್ ಸಾಂಬಾರನ್ನ ರೈಸ್ಗೆ ಮತ್ತೆ ಬೆಳಿಗ್ಗೆ ಏನಾದ್ರು ಟಿಫನ್ಗೆ ಮಾಡ್ಕೊಳ್ಳೋದಾದ್ರೆ ಇಡ್ಲಿಗೆ ಮತ್ತೆ ದೋಸೆಗೆಲ್ಲ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ನಾಟಿ ಕೋಳಿ ಸಾಂಬಾರನ್ನ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡ್ಬಿಟ್ಟು ಹೇಗ್ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಈ ನಾಟಿ ಕೋಳಿ ಸಾಂಬಾರನ್ನ ನಮ್ಮ ಊರುಗಳಲ್ಲಿ, ನಮ್ಮ ಮನೆಗಳಲ್ಲಿ ಅಂದ್ರೆ ನಮ್ಮ ಮಂಡ್ಯ ಸೈಡ್ ಅಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ಅನ್ಬಿಟ್ಟು. ಈ ಸಾಂಬಾರ್ ರೆಸಿಪಿ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ಇದೇ ತರ ಒಳ್ಳೊಳ್ಳೆ ರೆಸಿಪಿಗಳಿಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಥ್ಯಾಂಕ್ ಯು. ಹ್ಯಾಪಿ ಕುಕಿಂಗ್.